ಹೆಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಕರಾವಳಿ ಕ್ರಂಚ್. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಂತ ತಿಳ್ಕೊಳ್ತೀನಿ. ಸೊ ಈ ವ್ಲಾಗ್ ಯಾವುದ್ರ ಬಗ್ಗೆ ನಾನು ಇವತ್ತು ಮಾಡ್ತಾ ಇದ್ದೀನಿ ಅಂತ ಹೇಳಿ ನಿಮಗೆ ಆಲ್ರೆಡಿ ಥಂಬ್ನೇಲ್ ನೋಡಿಕೊಂಡು ಗೊತ್ತಾಗಿದೆ. ಇವತ್ತು ನಾನು ನನ್ನ ಪ್ರೆಗ್ನೆನ್ಸಿಯ ಜರ್ನಿ ಹೇಗೆ ಡೆಲಿವರಿ ಆಯಿತು, ಯಾವಾಗ ನಾನು ಕನ್ಸೀವ್ ಮಾಡಿದ್ದು, ಆ್ಯಂಡ್ ಏನೆಲ್ಲ ಪ್ರಾಬ್ಲಮ್ಸ್ ಆಯಿತು ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನನ್ನ ಪ್ರೆಗ್ನೆನ್ಸಿಯಲ್ಲಿ ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ಬಂದಿತ್ತು, ಅಂದರೆ ತುಂಬಾ ಪ್ರಾಬ್ಲಮ್ಸ್ ಎಲ್ಲ ಇತ್ತು ನನಗೆ. ಸೊ ಒಂದು ಲೇಡಿಗೆ ಪ್ರೆಗ್ನೆಂಟ್ ಆಗುವಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಸೊ ಅದೇ ರೀತಿ ನಾವು ಕೂಡ ತುಂಬಾ ಖುಷಿಯಲ್ಲಿದ್ವಿ. 2018 ನಮ್ಮದು ಮದುವೆ ಆಗಿರೋದು ಡಿಸೆಂಬರಲ್ಲಿ. ಸೊ 2018 ಮದುವೆ ಆದ ನಂತರ ನಾವು ಏನು ಥಿಂಕ್ ಮಾಡಿದ್ವಿ ಅಂತ ಹೇಳಿದ್ರೆ, ಎಲ್ಲ ಕಪಲ್ ಥರನೇ ನಾವು ಕೂಡ ಥಿಂಕ್ ಮಾಡಿದ್ವಿ, 2 ಇಯರ್ಸ್ ತನಕ ಬೇಬಿ ಬೇಡ, ನಮ್ಮ ಲೈಫನ್ನು ಎಂಜಾಯ್ ಮಾಡುವ, ಅಂದರೆ ಎಲ್ಲಿ ಹೋಗಲಿಕ್ಕೆ ಇದೆ ಎಲ್ಲ ಆಚೆ ಈಚೆಲ್ಲ ತಿರುಗಲಿಕ್ಕೆ ಹೋಗುವ, ಎಂಜಾಯ್ ಮಾಡುವ, ಸ್ವಲ್ಪ ಸೇವಿಂಗ್ಸ್ ಮಾಡುವ, ನಾವು ಮುಂದೆ ನಮ್ಮ ಬೇಬಿಯದು ಕೂಡ ನಾವು ನೋಡಬೇಕು. ಸೊ ಅಟ್ಲೀಸ್ಟ್ ನಾವು ಸೇವಿಂಗ್ಸ್ ಎಲ್ಲ ಮಾಡಿದರೆ ಒಳ್ಳೆಯದಲ್ವಾ ಅಂತ ಹೇಳಿ. ಸೊ 2018 ಮದುವೆ ಆಗಿತ್ತು. ಆಮೇಲೆ 2020 ನಾನು ಪ್ರೆಗ್ನೆಂಟ್ ಆಗಿದ್ದೆ. 2020 ಏಪ್ರಿಲಲ್ಲಿ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಸೊ ಪಿರಿಯಡ್ಸ್ ಮಿಸ್ ಆಗಿ ಆಫ್ಟರ್ 2-3 ಡೇಸ್ ನಾನು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದೆ, ಇದು ಯೂರಿನ್ ಟೆಸ್ಟ್ ಮಾಡಿದೆ. ಯೂರಿನ್ ಟೆಸ್ಟ್ ಮಾಡಿದ ತಕ್ಷಣ ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು. ಸೊ ಫಸ್ಟ್ ಪ್ರೆಗ್ನೆನ್ಸಿ ಅಲ್ವಾ, ತುಂಬಾ ಖುಷಿ ಆಯಿತು ನನಗೆ, ಮತ್ತು ನನ್ನ ಹಸ್ಬೆಂಡಿಗೆ ತುಂಬಾ ಖುಷಿ ಆಯಿತು. ಸೊ ಸೇಮ್ ಡೇ ಮನೆಯಲ್ಲಿ ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ವಿ, ಎಲ್ರಿಗೂ ಖುಷಿ ಆಯಿತು. ಸೊ ಆಮೇಲೆ ಬಟ್ ಮನೆಯಲ್ಲಿ ಎಲ್ಲ ಹೇಳ್ತಾರಲ್ವ, ಇವಾಗನೇ ಹೇಳಬಾರ್ದು, ಒಂದು 3 ಮಂತ್ಸ್ ತನಕ ಯಾರ ಜೊತೆ ಕೂಡ ನಾವು ಹೇಳಬಾರ್ದು ಅಂತ ಹೇಳಿ. ಸೊ ನಾವು ಜಸ್ಟ್ ಮನೆಯಲ್ಲಿ ಮಾತ್ರ ಶೇರ್ ಮಾಡಿದ್ವಿ, ಆಮೇಲೆ ನಾವು ಯಾರಿಗೂ ಹೇಳಲಿಲ್ಲ, ಬೇರೆ ಯಾರಿಗೂ ನಾವು ಇನ್ಫಾರ್ಮ್ ಮಾಡಲಿಲ್ಲ ಇದರ ಬಗ್ಗೆ. ಆದರೂ ಖುಷಿಯಲ್ಲಿದ್ವಿ. ಸೊ ಸ್ವಲ್ಪ ದಿನ ಆದ ನಂತರ, ಲೈಕ್ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ನಂತರ ಒಂದು ವಾರ ಬಿಟ್ಟು ನಾವು ಡಾಕ್ಟರ್ ಹತ್ರ ಹೋದ್ವಿ. ಡಾಕ್ಟರ್ ಹತ್ರ ಹೋದ ನಂತರ, ಅಂದರೆ ಆವಾಗ ನಾವು ದುಬೈಯಲ್ಲಿದ್ವಿ, ಆ್ಯಂಡ್ ನಾನು ವರ್ಕ್ ಕೂಡ ಮಾಡ್ತಾಯಿದ್ದೆ ದುಬೈಯಲ್ಲಿ, IVF ಕ್ಲಿನಿಕಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ, ಆ್ಯಸ್ ಅ ನರ್ಸ್ ನಾನು ಕೆಲಸ ಮಾಡ್ತಾ ಇದ್ದೆ. ಸೊ ಆಮೇಲೆ ಏನಾಯ್ತಂತ ಹೇಳಿದ್ರೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ನಂತರ ಒಂದು ವಾರ ಬಿಟ್ಟು ಡಾಕ್ಟರ್ ಹತ್ರ ಹೋದ್ವಿ. ಸೊ ಅವರು ನನಗೆ ಯೂರಿನ್ ಟೆಸ್ಟ್ ಮಾಡಿದರು ಆ್ಯಂಡ್ BTSG ಬ್ಲಡ್ ಟೆಸ್ಟ್ ಮಾಡಿದರು, ಆ್ಯಂಡ್ ನನ್ನ ಪ್ರೆಗ್ನೆನ್ಸಿ ಅವರು ಸ್ಕ್ಯಾನ್ ಎಲ್ಲ ಮಾಡಿ ಕನ್ಫರ್ಮ್ ಮಾಡಿದರು, ಹೌದು ನೀನು ಪ್ರೆಗ್ನೆಂಟ್ ಅಂತ ಹೇಳಿ. ಸೊ ತುಂಬಾ ಖುಷಿ ಆಯಿತು. ಆಮೇಲೆ ಅವರು ನನಗೆ ಏನು ಹೇಳಿದರು, ಆಫ್ಟರ್ 6 ವೀಕ್ಸ್ ಬಂದು ಸ್ಕ್ಯಾನ್ ಮಾಡಬೇಕು, ಹಾರ್ಟ್ ಬೀಟ್ ಎಲ್ಲ ಚೆಕ್ ಮಾಡಬೇಕು ಅಂತ ಹೇಳಿದರು. ಸೊ ನಾವು 6 ವೀಕ್ಸ್ ಹಾಗೆ ಹೋದ್ವಿ, ಹಾರ್ಟ್ ಬೀಟ್ ಎಲ್ಲ ಇತ್ತು, ಹಾರ್ಟ್ ಬೀಟ್ ಎಲ್ಲ ನೋಡಿದ್ವಿ, ತುಂಬಾ ಖುಷಿ ಆಯಿತು, ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ ಅಂತ ಹೇಳಿ. ಸೊ ಆ ಪ್ರೆಗ್ನೆನ್ಸಿಯಲ್ಲಿ ಬ್ಲಡ್ ಟೆಸ್ಟ್ ಮಾಡುವಾಗ ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಯಿತು, ಅಂದರೆ ಪ್ರೆಗ್ನೆನ್ಸಿಯಲ್ಲಿ ಬಂದಿರುವ ಹಾರ್ಮೋನ್ ಚೇಂಜ್ ಆಗಿ ಬಂದಿರುವಂಥ ಈ ಥೈರಾಯ್ಡ್ ಪ್ರಾಬ್ಲಮ್ ನನಗೆ ಬಂದಿತ್ತು. ಸೊ ಡಾಕ್ಟರ್ ನನಗೆ ಮೆಡಿಸಿನ್ ಎಲ್ಲ ಹಾಕಿದರು, ಎಲ್ಲನೂ ನಾರ್ಮಲಾಗಿ ಹೋಗ್ತಾಯಿತ್ತು, ಥೈರಾಯ್ಡ್ ಕೂಡ ಲೈಕ್ ನಾರ್ಮಲ್ ರೇಂಜಲ್ಲೇ ಇತ್ತು. ಸೊ ಆಮೇಲೆ ಏನಾಯಿತು ಅಂತ ಹೇಳಿದರೆ, ಲೈಕ್ ನನಗೆ 6 ವೀಕ್ಸ್ ಅದು ಸ್ಕ್ಯಾನ್ ಎಲ್ಲ ಮುಗಿದ ನಂತರ ಒಂದು 8 ವೀಕ್ಸ್ ಹಾಗೆ ಆಗುವಾಗ ನನಗೆ ವಾಮಿಟಿಂಗ್ ಸ್ಟಾರ್ಟ್ ಆಯಿತು, ಮಾರ್ನಿಂಗ್ ಸಿಕ್ನೆಸ್ ಇತ್ತು. ಸೊ ತುಂಬಾ ವಾಮಿಟಿಂಗ್ ಎಲ್ಲ ಮಾಡ್ತಾ ಇದ್ದೆ ನಾನು, ತುಂಬ ಅಂತ ಹೇಳಿದರೆ ಏನು ತಿಂದಾಗ, ಈವನ್ ನನಗೆ ರೈಸಿನ ಸ್ಮೆಲ್ಲಿಗೆ ಕೂಡ ವಾಮಿಟ್ ಆಗ್ತಿತ್ತು, ಎಲ್ಲದಕ್ಕೂ ನಾನು ವಾಮಿಟ್ ಮಾಡ್ತಾ ಇದ್ದೆ. ಸೊ ಆವಾಗ ನಾನು ವರ್ಕ್ ಮಾಡ್ತಾ ಇದ್ದೆ ಅಲ್ವಾ, ಸೊ ಹಾಗೆ ನನಗೆ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ನನಗೆ ನಮ್ಮ ಮನೆಯಿಂದ ದುಬೈಯಿಂದ ನಾನು ಮೆಟ್ರೋದಲ್ಲಿ ಹೋಗಬೇಕಿತ್ತು, ಟ್ರಾವೆಲ್ ಮಾಡಬೇಕಿತ್ತು. ಸೊ ಹಾಗೆ ಮೆಟ್ರೋದಲ್ಲಿ 1 ಅವರ್, ಒಂದು 40 ಮಿನಿಟ್ಸ್ ತನಕ ಮೆಟ್ರೋದಲ್ಲಿತ್ತು, ಆಮೇಲೆ ಬಸ್ ಇಟ್ಕೊಂಡು ಹೋಗಬೇಕಿತ್ತು. ಸೊ ಹಾಗೆ ಎಲ್ಲ ಅಂದರೆ ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಬೆಳಿಗ್ಗೆ ಬೆಳಿಗ್ಗೆ ನಮಗೆ ಮೆಟ್ರೋದಲ್ಲಿ ದುಬೈಯಲ್ಲಿ ಎಲ್ಲ ಜಾಸ್ತಿಯಾಗಿ ಟ್ರಾವೆಲ್ ಮಾಡೋದು ಮೆಟ್ರೋದಲ್ಲೇ. ಸೊ ಮೆಟ್ರೋದಲ್ಲಿ ನಮಗೆ ಜಾಗ ಎಲ್ಲ ಸಿಗ್ತಾ ಇರಲಿಲ್ಲ, ನಿಂತ್ಕೊಂಡೇ ಹೋಗಬೇಕಿತ್ತು. ಆಮೇಲೆ ಡ್ಯೂಟಿ ಅಷ್ಟೊಂದು ನನಗೆ ಹೆವಿ ಇರ್ತಾ ಇರಲಿಲ್ಲ, ಕೆಲವೊಂದು ಪೇಷಂಟ್ಸ್ ಬರ್ತಾ ಇದ್ದರು, ಲೈಕ್ ನಾವು ಇಷ್ಟು ಅಂತ ಶೆಡ್ಯೂಲ್ ಮಾಡ್ತಾ ಇದ್ವಿ. ಸೊ ನನಗೆ ಹಾಗೆ ದಿನ ಎಲ್ಲ ಹೋಗ್ತಾ ಇತ್ತು, ಆ್ಯಂಡ್ ವಾಮಿಟಿಂಗ್ ಕೂಡ ನಾನಲ್ಲಿ ಕ್ಲಿನಿಕಲ್ಲಿ ವಾಮಿಟಿಂಗ್ ಎಲ್ಲ ಆಗ್ತಾ ಇತ್ತು, ಆದರೂ ಎಲ್ಲ ಸರಿಯಾಗಿ ಹೋಗ್ತಾ ಇತ್ತು. ಸೊ ನನಗೆ 11 ವೀಕ್ಸ್ ಹಾಗೆ ಆಗುವಾಗ ನನಗೆ ಏನಾಯ್ತು ಅಂತ ಹೇಳಿದರೆ, ವಾಮಿಟಿಂಗ್ ಇತ್ತಲ್ವಾ, ಸ್ವಲ್ಪ ರೆಡ್ಯೂಸ್ ಆಗಿ ಬಂತು. ಸೊ ನಾನೇನಂತ ಎಣಿಸಿದೆ, ಲೈಕ್ 3 ಮಂತ್ ಹಾಗೆ ಆಗುವಾಗ ಜಾಸ್ತಿಯಾಗಿ ವಾಮಿಟಿಂಗ್ ಎಲ್ಲ ರಿಡ್ಯೂಸ್ ಆಗುತ್ತೆ ಅಲ್ವಾ ಅಂತ ಹೇಳಿ ನಾನು ಅದು ತಿಂದ್ಕೊಂಡಿದ್ದೆ, ಅದು ತಲೆಯಲ್ಲಿ ಇಟ್ಕೊಂಡಿದ್ದೆ.
ಸೊ ಆಮೇಲೆ 11 ವೀಕ್ಸ್ ಆಗುವಾಗ ನಾನು ಡ್ಯೂಟಿಯಲ್ಲಿದ್ದೆ. ಸೊ ವಾಶ್ರೂಮಿಗೆ ಹೋಗಬೇಕಾದ್ರೆ ನನಗೆ ಏನೋ ಒಂದು ಥ್ರೆಡ್ ಪಾಸ್ ಆಗಿದ್ದಾಗೆ ಆಯಿತು, ಅಂದರೆ ಯೂರಿನ್ ಪಾಸ್ ಮಾಡುವಾಗ ಏನೋ ಒಂದು ಥ್ರೆಡ್, ಸಣ್ಣ ಒಂದು ನೂಲಿರುತ್ತೆ ಅಲ್ವ, ಸಣ್ಣ ನೂಲಿನ ಥರನೇ ಒಂದು ಕೆಂಪು ಕಲ್ಲರದ್ದು ಏನೋ ಪಾಸ್ ಆದಾಗೆ ಆಯಿತು. ಸೊ ನಾನೇನು ಮಾಡಿದೆ, ಇಮಿಡಿಯೇಟ್ಲಿ ನನ್ನ ಗೈನಕೊಲಜಿಸ್ಟ್ ಡಾಕ್ಟರದ್ದು ನಂಬರ್ ಇತ್ತು ನನ್ನ ಹತ್ರ. ಸೊ ನಾನು ಅವರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದೆ, ಹೀಗೆ ಹೀಗೆ ಆಯಿತು ಡಾಕ್ಟರ್ ಅಂತ ಹೇಳಿ. ಅವರು ಮ್ಯಾಂಗ್ಳೂರಿಯನ್ ಡಾಕ್ಟರ್, ಕನ್ನಡದವರೇ. ಸೊ ಆಮೇಲೆ ಏನಾಯಿತು ಅಂತ ಹೇಳಿದರೆ ಅವರು ನನಗೆ ಹೇಳಿದರು, ಸೊ ಇವತ್ತು ನೀನು ಬಾ ಹಾಸ್ಪಿಟಲಿಗೆ, ಬಾ ಸಂಜೆ ಬಾ ಅಂತ ಹೇಳಿದರು. ಸೊ ಎನಿವೇ ನಿಮಗೆ 12th ವೀಕಿಗೆ ಸ್ಕ್ಯಾನ್ ಇದೆ ಅಲ್ವಾ, ಸೊ ಇವತ್ತೇ ಮಾಡಿಬಿಡೋಣ ಸೋನೋಗ್ರಫಿ ಸ್ಕ್ಯಾನ್ ಅಂತ ಹೇಳಿದರು. ಸೊ ಆಯಿತು ಅಂತ ಹೇಳಿ ನಾವು ಹಸ್ಬೆಂಡಿಗೆ ನಾನು ಫೋನ್ ಮಾಡಿ ಹೇಳಿದೆ. ಆಮೇಲೆ ನಾವು ಸಂಜೆ ಡಾಕ್ಟ್ರ್ ಹತ್ರ ಹೋದ್ವಿ. ಡಾಕ್ಟ್ರ್ ಹತ್ರ ಹೋದ ನಂತರ ಅವರು ನನಗೆ ಕೇಳಿದರು ಏನಾಯಿತು ಅಂತ ಕೇಳಿದರು. ನಾನು ಹೇಳಿದೆ ಹೀಗೆ ಹೀಗೆ ಯೂರಿನ್ ಪಾಸ್ ಮಾಡಬೇಕಾದ್ರೆ ನನಗೆ ಏನೋ ಒಂದು ಥ್ರೆಡ್ ಪಾಸ್ ಆದಾಗೆ ಆಯಿತು, ಬಟ್ ಬ್ಲೀಡಿಂಗ್ ಎಲ್ಲ ಏನೂ ಇಲ್ಲ ಅಂತ ಹೇಳಿದೆ. ಆಮೇಲೆ ವಾಮಿಟಿಂಗ್ ಕೂಡ ಇವಾಗ ಸ್ವಲ್ಪ ಕಮ್ಮಿ ಕಮ್ಮಿನೇ ಇದೆ ಅಂತ ಹೇಳಿದೆ. ನನ್ನ ತಲೆಯಲ್ಲಿ ಒಂದೇ, ಸೋನೋಗ್ರಫಿ ಸ್ಕ್ಯಾನ್ ಮಾಡುವಾಗ ಆ ಟಿವಿಯಲ್ಲಿ ನನ್ನ ಮಗುವನ್ನು ನೋಡ್ತೇನಲ್ವ ಅಂತ ಹೇಳಿ ನನಗೆ ಒಂದೇ ಆ ಒಂದು ಫೀಲಿಂಗ್ ಇತ್ತು. ಸೊ ಅದಾದ ನಂತರ ಡಾಕ್ಟರ್ ನನಗೆ ನಾರ್ಮಲಿ ಸ್ಕ್ಯಾನ್ ಮಾಡಿದರು. ಸ್ಕ್ಯಾನ್ ಮಾಡುವಾಗ ಅವ್ರು ಹೇಳಿದರು ನನಗೆ ಏನು ಕಾಣ್ತಾ ಇಲ್ಲ, ಬೆಟರ್ ನೀನು ಸೋನೋಗ್ರಫಿ ಸ್ಕ್ಯಾನ್ ಮಾಡು, ಅದರಲ್ಲಿ ನಾವು ನೋಡುವ ಅಂತ ಹೇಳಿದರು. ಅಂದರೆ ಅವ್ರು ನನಗೆ ಯಾವಾಗ ಹೇಳಿಲ್ಲ ಬೇಬಿಗೆ ಹಾರ್ಟ್ ಬೀಟ್ ಇಲ್ಲ ಅಂತ ಹೇಳಿ. ಸೊ ಸೋನೋಗ್ರಫಿ ಸ್ಕ್ಯಾನಿಗೆ ಹೋದ್ವಿ. ಅವರು ಕೇಳಿದರು ಏನಾಯಿತು ಅಂತ ಕೇಳಿದರು. ಸೊ ಅವರಿಗೆ ನಾನು ಹೇಳಿದೆ ಈ ರೀತಿ ನನಗೆ ಪಾಸ್ ಆದಾಗೆ ಆಯಿತು, ಥ್ರೆಡ್ ಟೈಪಲ್ಲಿ ಪಾಸ್ ಆದಾಗೆ ಆಯಿತು. ಸೊ ಹಾಗೆ ನನಗೆ ಡಾಕ್ಟರ್ ಸ್ಕ್ಯಾನ್ ಮಾಡಲಿಕ್ಕೆ ಹೇಳಿದರು ಅಂತ ಹೇಳಿ. ಸೊ ನಾನು ಆ ಟಿವಿಯಲ್ಲಿ, ಅಂದರೆ ನಾವು ಸೋನೋಗ್ರಫಿ ಸ್ಕ್ಯಾನ್ ಮಾಡುವಾಗ ನೀವು ನೋಡಿರ್ಬೋದು ಫ್ರಂಟ್ ಸೈಡಲ್ಲಿ ಒಂದು ಟಿವಿ ಇರುತ್ತೆ ಅಲ್ವಾ. ಸೊ ಹಾಗೆ ಅವರಿಗೆ ನನಗೆ ಅವರು ಟ್ರಾನ್ಸ್ವಜೈನಲ್ ಸ್ಕ್ಯಾನ್ ಮಾಡಿದರು, ಅಂದರೆ ಕೆಳಗಡೆಯಿಂದ ಸ್ಕ್ಯಾನ್ ಮಾಡಿದರು. ಸೊ ಆ ಟಿವಿಯಲ್ಲಿ ಜಸ್ಟ್ ನಾನು ನೋಡಿರೋದು ಎಂತಂತ ಹೇಳಿದರೆ ನನ್ನ ಬೇಬಿ ಫುಲ್ ಕೈ ಕಾಲೆಲ್ಲ ಬಂದಿದೆ, ಫುಲ್ ಎಲ್ಲನೂ ಚೆನ್ನಾಗಿದೆ. ಬಟ್ ನನಗೆ ಅದನ್ನು ನೋಡಿ, ನಾನು ಬೇಬಿಯನ್ನೇ ನೋಡ್ತಾ ಇದ್ದೇನೆ, ಬಟ್ ನನಗೆ ಏನು ಗೊತ್ತಾ, ನನಗೆ ಒಂದು ಐಡಿಯಾ ಇದೆ. ಲೈಕ್ ನಾನು IVFಲ್ಲಿ ಕೆಲಸ ಮಾಡ್ತಿದ್ವಿ ಅಲ್ಲ, ಸೊ ಆವಾಗ ಯೂಶ್ವಲಿ ಲೈಕ್ ಪ್ರೆಗ್ನೆಂಟ್ ಆದ ನಂತರ ಹೀಗೆ 6 ವೀಕಿಗೆ ನಾವು ಕರೀತಾ ಇದ್ವಿ ಪೇಷಂಟಿಗೆಲ್ಲ, ಹಾರ್ಟ್ ಬೀಟ್ ಎಲ್ಲ ನಾವು ನೋಡ್ತಾ ಇದ್ವಿ ಅಲ್ವಾ. ಬಟ್ ಇಲ್ಲಿ ನನ್ನ ತಲೆಯಲ್ಲಿ ಏನಿತ್ತು ಒಂದೇ, ಲೈಕ್ ನಾನು ನನ್ನ ಬೇಬಿಯನ್ನು ನೋಡ್ತಾ ಇದ್ದೇನೆ, ಹಾಂ ಬೇಬಿ ಚೆನ್ನಾಗಿದೆ, ಹೆಲ್ದಿಯಾಗಿದೆ, ಹಾಗೆ ನನ್ನ ತಲೆಯಲ್ಲಿ ಇತ್ತು. ಸೊ ಹಾರ್ಟ್ ಬೀಟಿನ ಇದು ನನ್ನ ತಲೆಯಲ್ಲೇ ಇಲ್ಲ. ಸೊ ಅವ್ರು ಸ್ಕ್ಯಾನ್ ಮಾಡಬೇಕಾದ್ರೆ ಅಲ್ಲಿ ಹಾರ್ಟ್ ಬೀಟ್ ಇರಲಿಲ್ಲ ಬೇಬಿಗೆ, ಆ್ಯಂಡ್ ಬೇಬಿ ಮೂವ್ ಕೂಡ ಮಾಡ್ತಾ ಇರಲಿಲ್ಲ. ಅಂದರೆ ಯೂಶ್ವಲಿ ಬೇಬಿ ಮೂವ್ ಆಗೋದು ಎಲ್ಲ ಕಾಣುತ್ತೆ ಅಲ್ವಾ, ಸೊ ಆ ರೀತಿ ಏನೂ ಆಗ್ತಾ ಇರಲಿಲ್ಲ. ಹೇಗೆ ಮಲಗಿತ್ತು ಅದೇ ರೀತಿ ಮಲಗಿದ್ದು ನನಗೆ ಕಾಣಿತು. ಸೊ ಅವರು ಹೇಳಿದರು ಓಕೆ ನೀವು ವೆಯ್ಟ್ ಮಾಡಿ, ರಿಪೋರ್ಟ್ ನಿಮ್ಮ ಕೈಯಲ್ಲಿ ಕೊಡ್ತೇನಂತ ಹೇಳಿ. ಸೊ ಹೊರಗಡೆ ವೆಯ್ಟ್ ಮಾಡಿದ್ವಿ. ಹೊರಗಡೆ ವೆಯ್ಟ್ ಮಾಡಿದಾಗ ಅವರು ತಂದು ರಿಪೋರ್ಟ್ ಕೈಯಲ್ಲಿ ಕೊಟ್ಟರು. ರಿಪೋರ್ಟ್ ಕೈಯಲ್ಲಿ ಕೊಟ್ಟ ತಕ್ಷಣ ಅದರಲ್ಲಿ ಅವರು ರಿಪೋರ್ಟ್ ಕೊಟ್ಟ ತಕ್ಷಣ, ಅಂದರೆ ನನಗೆ ರಿಪೋರ್ಟ್ ಓದಲಿಕ್ಕೆಲ್ಲ ಬರುತ್ತೆ ಅಲ್ವಾ, ಅಂದರೆ ಏನು ಅಂತ ಮೆಡಿಕಲ್ ಟರ್ಮ್ಸ್ ನನಗೆ ಗೊತ್ತಿದೆ ಅಲ್ವಾ. ಸೊ ಹಾಗೆ ನಾನು ಓದಿ ನೋಡುವಾಗ ಅದರಲ್ಲಿ ಮಿಸ್ಡ್ ಅಬೋರ್ಷನ್ ಅಂತ ಹೇಳಿ ಬರೆದಿದ್ರು. ಮಿಸ್ಡ್ ಅಬೋರ್ಷನ್ ಅಂತ ಹೇಳಿದ ನಂತರ ಬೇಬಿ ನೋ ಮೋರ್ ಅಲ್ವಾ, ಅಂದರೆ ಅದರಲ್ಲಿ ಅವರು ಮೆನ್ಷನ್ ಮಾಡಿದರು ನೋ ಫೀಟಲ್ ಹಾರ್ಟ್ ರೇಟ್ ಅಂತ ಹೇಳಿ. ಸೊ ನಾನು ಅವಾಗ ಫುಲ್ ಕೂಗ್ಲಿಕ್ಕೇ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಡಾಕ್ಟ್ರ್ ಹತ್ರ ಹೋದ್ವಿ. ಅವರು ಹೇಳಿದರು ಈ ರೀತಿ ಆಗಿದೆ, ಅಂದರೆ ಫೀಟಲ್ ಬೇಬಿ ಒಳಗಡೆಯಿಂದನೇ ಸತ್ತಿದೆ, ಆಲ್ರೆಡಿ ಹೊಟ್ಟೆ ಒಳಗೇ ಇದಾಗಿದೆ ಅಂತ ಹೇಳಿ. ಬಟ್ ನನಗೆ ಬ್ಲೀಡಿಂಗ್ ಆಗಲಿ ಏನೂ ಇರಲಿಲ್ಲ. ಆಮೇಲೆ ಅವರು ನನಗೆ ಹೇಳಿದರು ಲೈಕ್ 1 ವೀಕ್ ವೆಯ್ಟ್ ಮಾಡಿ ಅಂತ ಹೇಳಿದರು. 1 ವೀಕ್ ವೆಯ್ಟ್ ಮಾಡಿದ ನಂತರ ನೋಡುವ ಬ್ಲೀಡಿಂಗ್ ಆಗುತ್ತೆ ಇಲ್ವ ಅಂತ ಹೇಳಿ ನೋಡೋಣ ಅಂತ ಹೇಳಿದರು. ಸೊ 1 ವೀಕ್ ವೆಯ್ಟ್ ಮಾಡಿದರು, ಬ್ಲೀಡಿಂಗ್ ಏನಾಗಲಿಲ್ಲ. ಆಮೇಲೆ ನನಗೆ ಅವರು DNC ಪ್ರೊಸೀಜರ್ ಮಾಡಿ ಕ್ಲೀನ್ ಮಾಡಿದರು. ಸೊ ಮತ್ತೆ ನನಗೆ ಅವರು ಹೇಳಿದರು ಆಫ್ಟರ್ 1 ಇಯರ್ ಪ್ರೆಗ್ನೆನ್ಸಿಗೆ ಟ್ರೈ ಮಾಡಿ ಅಂತ ಹೇಳಿದರು. ಸೊ ಅಬೋರ್ಷನ್ ಆದ ನಂತರ ನಮಗೆ ಹಸ್ಬೆಂಡಿಗೆ ಬೇರೆ ಜಾಬ್ ಸಿಕ್ಕಿತ್ತು ಅಬುಧಾಬಿಯಲ್ಲಿ. ಸೊ ನಾನು ನನ್ನ ಆ ಜಾಬನ್ನು ಬಿಟ್ಟೆ ದುಬೈಯಲ್ಲಿ, ಆ್ಯಂಡ್ ಅಬುಧಾಬಿಗೆ ನಾವು ಶಿಫ್ಟ್ ಆದ್ವಿ. ಸೊ ಅಬುಧಾಬಿಗೆ ಶಿಫ್ಟ್ ಆದ ನಂತರ ಅದು ಫುಲ್ ನನಗೆ ಅದೇ ಇತ್ತು, ಫುಲ್ ತಲೆಯಲ್ಲಿ ಅದೇ ಇತ್ತು. ಸೊ ಯಾರಿಗಾದರೂ ಆ ರೀತಿ ಆದರೆ ಫುಲ್ ಟೆನ್ಷನಲ್ಲಿ ಇರ್ತಾರಲ್ವ.
ಸೊ ಆಮೇಲೆ ನಾನೇನು ಮಾಡಿದ್ವಿ ಅಂತ ಹೇಳಿದರೆ, ನನಗೆ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗಲಿಲ್ಲ, ಅಂದರೆ ಅದೇ ಎಲ್ಲ ಥಿಂಕಿಂಗ್ ಬರ್ತಾಯಿತ್ತು ತಲೆಗೆ. ಸೊ ಆಮೇಲೆ ನಾನು, ಆವಾಗ ಕೋವಿಡ್ ಟೈಮ್ ಇತ್ತು, ಸೊ ಆವಾಗ ನಾನು ಕೋವಿಡ್ ವ್ಯಾಕ್ಸಿನೇಷನಿಗೆ ನಾನು ಜಾಯ್ನ್ ಆದೆ, ವರ್ಕಿಗೆ ಜಾಯ್ನ್ ಆದೆ. ಸೊ ಲೈಕ್ ಆಲ್ಮೋಸ್ಟ್ 1 ಇಯರ್ ಆದ ನಂತರ ಎಲ್ಲ ಏನು ನಮ್ಮ ಲೈಫಲ್ಲಿ ಕಷ್ಟ ಬರುತ್ತೆ ನೋಡಿ, ನಮ್ಮ ಲೈಫಲ್ಲಿ ಎಷ್ಟು ಕಷ್ಟ ಬರ್ಬೋದು, ಬಟ್ ಒಂದಿಲ್ಲ ಒಂದು ದಿನ ನಮಗೆ ಒಳ್ಳೆಯದಾಗೇ ಆಗುತ್ತೆ ಅಲ್ವಾ. ಸೊ ಲೈಕ್ ಹೀಗೆ ವರ್ಕ್ ಮಾಡ್ತಾ ಇದ್ದೆ, ಆ್ಯಂಡ್ ಆಫ್ಟರ್ 1 ಇಯರ್ ನನಗೆ ಪುನಃ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಸೊ ಪ್ರೆಗ್ನೆಂಟ್ ಆದೆ, ಪುನಃ ಪ್ರೆಗ್ನೆಂಟ್ ಆದೆ. ಲೈಕ್ ಎಲ್ಲನೂ ನಾರ್ಮಲ್ ಇತ್ತು, ಟೆಸ್ಟ್ ಮಾಡಿದ್ವಿ, ಪಾಸಿಟಿವ್ ಬಂತು. ಆ್ಯಂಡ್ ಒಂದು ಇಂಡಿಯನ್ ಡಾಕ್ಟರೇ ಸಿಕ್ಕಿದ್ರು ನನಗೆ, ಒಳ್ಳೆ ಡಾಕ್ಟರ್, ಪ್ಲಸ್ ಎಲ್ಲನೂ ನಾರ್ಮಲಾಗಿ ಹೋಗ್ತಾ ಇತ್ತು. ಬಟ್ ಆ ಪ್ರೆಗ್ನೆನ್ಸಿಲಿ, ಈ ಪ್ರೆಗ್ನೆನ್ಸಿಲಿ ನನಗೆ ಏನಾಯಿತು ಅಂತ ಹೇಳಿದರೆ, ಸೆಕೆಂಡ್ ಟೈಮಲ್ಲಿ ನನಗೆ ಸೀವಿಯರ್ ವಾಮಿಟಿಂಗ್ ಇತ್ತು. ಸೀವಿಯರ್ ಅಂತ ಹೇಳಿದರೆ ತುಂಬಾ ಸೀವಿಯರ್, ಪರ್ ಡೇ ನಾನು ಅಟ್ಲೀಸ್ಟ್ 12 to 13 times ನಾನು ವಾಮಿಟಿಂಗ್ ಮಾಡ್ತಾ ಇದ್ದೆ. ಸೊ ಸ್ಕ್ಯಾನ್ ಎಲ್ಲ ಮಾಡಿದ್ವಿ, ಎಲ್ಲನೂ ನಾರ್ಮಲಾಗಿ ನಡೀತಾ ಇತ್ತು. 6 weeks ಸ್ಕ್ಯಾನ್ ಆಯಿತು, ಬೇಬಿಗೆ ಹಾರ್ಟ್ ರೇಟ್ ಇತ್ತು, ಹಾರ್ಟ್ ಬೀಟ್ ಎಲ್ಲ ನಾರ್ಮಲ್ ಆಗಿತ್ತು, ಬೇಬಿಗೆ ಹಾರ್ಟ್ ಬೀಟ್ ಎಲ್ಲ ನಾರ್ಮಲ್ ಆಗಿತ್ತು. ಸ್ಕ್ಯಾನಿಗೆ ಹೋಗುವಾಗ ಏನೋ ಒಂಥರ ಭಯ ಅಂತ ಹೇಳಿದರೆ, ಲಾಸ್ಟ್ ಟೈಮ್ ಆ ರೀತಿಯಾಗಿತ್ತಲ್ಲ ಅಂತ ಹೇಳಿ ಒಂದು ತಲೆಯಲ್ಲಿ ಇದ್ದೇ ಇರುತ್ತೆ ಅಲ್ವಾ ಯಾರಿಗಾದರೂ. ಸೊ ಅದು ತಲೆಯಲ್ಲಿ ಇತ್ತು. ಬಟ್ ನಾನು ಈ ರೀತಿ ಎಲ್ಲನೂ ಈ ಸಲ ಎಲ್ಲನೂ ನಾರ್ಮಲ್ ಆಗಿ ಇರುತ್ತೆ ಅಂತ ಹೇಳಿ ನನ್ನ ತಲೆಯಲ್ಲಿ ಇತ್ತು. ಬಟ್ 2 months ಹಾಗೆ ಆಗುವಾಗ ನನಗೆ ಪುನಃ ಏನಾಯಿತು ಅಂತ ಹೇಳಿದರೆ, ಸೀವಿಯರ್ ವಾಮಿಟಿಂಗ್ ಇತ್ತು, ಅದರ ಜೊತೆ ನನಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಯಿತು. ಬ್ಲೀಡಿಂಗ್ ಅಂತ ಹೇಳಿದರೆ ಫುಲ್ ಬ್ಲೀಡಿಂಗ್ ಅಲ್ಲ, ಪಿರಿಯಡ್ಸ್ ಆಗುವಾಗ ನಮಗೆ ಹೇಗೆ ಬ್ಲೀಡಿಂಗ್ ಆಗುತ್ತೆ ಅಲ್ವಾ, ಆ ರೀತಿ ಅಲ್ಲ, ಜಸ್ಟ್ ಸ್ಪಾಟಿಂಗ್ ಟೈಪಲ್ಲಿ ನನಗೆ ಸ್ಟಾರ್ಟ್ ಆಯಿತು. ಸೊ ಇಮ್ಮಿಡಿಯೇಟ್ಲಿ ನಾವು ಎಮರ್ಜೆನ್ಸಿಗೆ ಹೋದ್ವಿ. ಎಮರ್ಜೆನ್ಸಿಗೆ ಹೋದ ತಕ್ಷಣ ಅವರು ಸ್ಕ್ಯಾನ್ ಮಾಡಿ ನೋಡಿದರು, ಬೇಬಿಗೆ ಹಾರ್ಟ್ ಬೀಟ್ ಎಲ್ಲ ನಾರ್ಮಲ್ ಇತ್ತು. ಸೊ ಅವ್ರು ಹೇಳಿದರು ಎಲ್ಲನೂ ನಾರ್ಮಲ್ ಇದೆ ಸ್ಕ್ಯಾನಲ್ಲಿ ಅಂತ ಹೇಳಿದರು. ಏನು ಒಂದು ನಮಗೆ ಆಶ್ಚರ್ಯ, ಬ್ಲೀಡಿಂಗ್ ಆದರೂ ಎಲ್ಲನೂ ನಾರ್ಮಲ್ ಇದೆ ಅಂತ ಹೇಳಿದ್ರಲ್ವಾ, ಸ್ಪಾಟಿಂಗ್ ಇದೆ ಆದರೂ ಎಲ್ಲನೂ ನಾರ್ಮಲ್ ಇದೆ ಅಂತ ಹೇಳಿದ್ರಲ್ವಾ. ಡಾಕ್ಟರ್ ಹತ್ರ ಅವರು, ಡಾಕ್ಟರ್ ಬಂದು ನನಗೆ ಟ್ಯಾಬ್ಲೆಟ್ಸ್ ಹಾಕಿದರು. ಒಂದು ಇಂಡಿಯನ್ ಡಾಕ್ಟರ್ ಸಿಕ್ಕಿದ್ರು, ತುಂಬಾ ಒಳ್ಳೆ ಡಾಕ್ಟರ್ ಆ್ಯಕ್ಚುಲಿ. ಅವರು ನನಗೆ ಟ್ಯಾಬ್ಲೆಟ್ಸ್ ಹಾಕಿದರು ಬ್ಲೀಡಿಂಗ್ ಸ್ಟಾಪ್ ಆಗಲಿಕ್ಕೆ ಅಂತ ಹೇಳಿ. ಆಲ್ಮೋಸ್ಟ್ 4 months ತನಕ ನಾನು ಆ ಟ್ಯಾಬ್ಲೆಟ್ಸನ್ನು ತಗೊಂಡಿದ್ದೆ. ಸೊ ಯಾಕೆಂತ ಹೇಳಿದರೆ, ನನಗೆ ಅದು ಫಸ್ಟ್ ಟೈಮ್ ಬ್ಲೀಡಿಂಗ್ ಆಯಿತಲ್ವಾ, ಅದಾದ ನಂತರ ನನಗೆ ಒಂದು ಪುನೊಂದ್ಸಲ ಆಯಿತು. ಸೊ ಹಾಗೆ ಅವರು ಕಂಟಿನ್ಯೂ ಮಾಡಲಿಕ್ಕೆ ಹೇಳಿದರು. ಆ್ಯಂಡ್ ವಾಮಿಟಿಂಗ್ ನನಗೆ 6 months ತನಕ ವಾಮಿಟಿಂಗ್ ಇತ್ತು. ಸೊ ಎಲ್ಲನೂ ನಾರ್ಮಲ್ ಆಗಿತ್ತು. ಸೊ ನನಗೆ ಏನು ತಿನ್ನಲಿಕ್ಕೆ ಆಗ್ತಿರಲಿಲ್ಲ, ಈವನ್ ರೈಸ್ ಮಾಡಬೇಕಾದ್ರೂ ಆ ಸ್ಮೆಲ್ಲಿಗೆ ನನಗೆ ವಾಮಿಟ್ ಆಗ್ತಾಯಿತ್ತು. ಫಿಶ್, 6 months ತನಕ ಫಿಶ್ ಮನೆಯಲ್ಲಿ ತಂದೇ ಇಲ್ಲ. ಯಾಕೆಂತ ಹೇಳಿದರೆ, ಫಿಶ್ ತಂದ ಕೂಡಲೇ ನನಗೆ ಆ ಸ್ಮೆಲ್ಲಿಗೆ ವಾಮಿಟ್ ಆಗ್ತಾಯಿತ್ತು. ಆ್ಯಂಡ್ ನನಗೆ ವಾಮಿಟ್ ಇರುವಾಗ ತುಂಬಾ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡಿದ್ದಾರೆ, ಅವರೇ ಎಲ್ಲ ಕುಕ್ ಮಾಡಿ ಕೊಡ್ತಾಯಿದ್ರು. ಆ್ಯಂಡ್ ಪ್ರೀಮಾ ಮತ್ತು ರೋಷನ್, ನೀವು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ನೋಡಿರ್ಬೋದು, ಪ್ರೇಮಾ ಮತ್ತು ರೋಷನ್ ನನಗೆ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳಿದರೆ, ಅವರು ಇಲ್ಲೇ ಇರೋದು ಅಬುದಾಬಿಯಲ್ಲಿ, ನನಗೆ ಕುಕ್ ಮಾಡಿ ಎಲ್ಲ ತಗೊಂಡು ಬಂದು ಕೊಡ್ತಾಯಿದ್ರು. ತುಂಬಾ ಹೆಲ್ಪ್ ಮಾಡಿದ್ದಾರೆ, ಸೀರಿಯಸ್ಲಿ ಒಂದು ಫ್ಯಾಮಿಲಿ ಥರ ಇದ್ದರು ಅವರು ನಮ್ಮ ಜೊತೆ, ಅಷ್ಟೊಂದು ಹೆಲ್ಪ್ ಮಾಡಿದ್ದಾರೆ. ಅವರು ಡ್ಯೂಟಿಗೆ ಎಲ್ಲ ಹೋಗಿ ಬಂದಾದ ನಂತರ ನನಗೆ ಕುಕ್ ಮಾಡಿ ಎಲ್ಲ ತಂದು ಕೊಡ್ತಾಯಿದ್ರು. ಸೊ ನನಗೆ ಯಾವುದು ಇಷ್ಟ ಇದೆ ಅದನ್ನು ತಂದು ಕೊಡ್ತಾ, ಸ್ಪೆಸಿಫಿಕ್ಕಾಗಿ ನನ್ನ ಇಷ್ಟದ ಮೇಲೆ ಅವರು ಮಾಡಿ ತಗೊಂಡು ಕೊಡ್ತಾಯಿದ್ರು. ಸೊ ಎಲ್ಲನೂ ನಾರ್ಮಲ್ ಆಗಿತ್ತು. ಆ್ಯಂಡ್ 6 months 24 weeks ಹಾಗೆ ನನಗೆ, 24 weeks ನಾನು ಪ್ರೆಗ್ನೆಂಟ್ ಇರುವಾಗ ನನಗೆ ಡಾಕ್ಟರ್ ಶುಗರ್ ಟೆಸ್ಟ್ ಮಾಡಿದರು. ಅಂದರೆ ಇದು ಶುಗರ್ ಟೆಸ್ಟ್ ಎಲ್ಲರಿಗೂ ಮಾಡ್ತಾರೆ, ಎಲ್ಲ ಪ್ರೆಗ್ನೆಂಟ್ ಲೇಡಿಗೆ ಮಾಡ್ತಾರೆ, ಲೈಕ್ ಜೆಸ್ಟೇಷನಲ್ ಡಯಾಬಿಟೀಸ್ ಇದೆಯಾ ಇಲ್ವಾ ಅಂತ ಹೇಳಿ ಚೆಕ್ ಮಾಡಲಿಕ್ಕೆ ಅಂತ ಹೇಳಿ. ಈ ಜೆಸ್ಟೇಷನಲ್ ಡಯಾಬಿಟೀಸ್ ಪ್ರೆಗ್ನೆನ್ಸಿಯಲ್ಲಿ ಬರುವಂಥ ಡಯಾಬಿಟೀಸ್. ಸೊ ಒಂದು ನಾವು ಡೆಲಿವರಿ ಆದ ನಂತರ ಈ ಜೆಸ್ಟೇಷನಲ್ ಡಯಾಬಿಟೀಸ್ ಇದು ಸರಿಯಾಗುತ್ತೆ, ಅಂದರೆ ನಾರ್ಮಲಿಗೆ ಬರುತ್ತೆ, ಅವಾಗ ಇರುವುದಿಲ್ಲ, ಡೆಲಿವರಿ ಆದ ನಂತರ ಸರಿಯಾಗುತ್ತೆ. ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳಿದರೆ ನಮಗೆ ಪ್ರೆಗ್ನೆಂಟ್ ಆಗುವಕ್ಕಿಂತ ಮುಂಚೆ ಇರುವುದಿಲ್ಲ, ಪ್ರೆಗ್ನೆನ್ಸಿಯಲ್ಲಿ ಬರುವಂಥ ಶುಗರ್, ಆಯಿತಾ. ಸೊ ಇದು ಯೂಶ್ವಲಿ ಡಾಕ್ಟರ್ ನಮಗೆ 25, 26, 27, 28 weeks ಒಳಗೆ ಇದು ಮಾಡ್ತಾರೆ, ಬ್ಲಡ್ ಟೆಸ್ಟ್ ಮಾಡ್ತಾರೆ, ಎಲ್ಲರಿಗೂ ಮಾಡ್ತಾರೆ. ಸೊ ನನಗೆ 24 weeksಲ್ಲಿ ಮಾಡಿದರು. 24 weeksಲ್ಲಿ ಮಾಡಿದ ತಕ್ಷಣ, ಸೊ ಆವಾಗ ನನಗೆ ಬಾರ್ಡರಲ್ಲಿ ಇತ್ತು. ಸೊ ನನಗೆ ಮೆಡಿಸಿನ್ ಎಲ್ಲ ಹಾಕಿದರು, ಕಂಟ್ರೋಲಾಗಿರಬೇಕು ಅಂತ ಹೇಳಿದರು, ಎಲ್ಲ ಫುಡ್ಡಿನ ಮೇಲೆ ಎಲ್ಲ ನಾನು
ಪ್ರಾಪರ್ ಡಯಟ್ ತಗೊಳ್ತಾ ಇದ್ದೆ, ವೆಜಿಟೇಬಲ್ಸ್ ಜಾಸ್ತಿ ತಿಂತಾ ಇದ್ದೆ, ಆ್ಯಂಡ್ ರೈಸ್ ಒಂದೇ ಇಷ್ಟೇ ಇಷ್ಟು ತಿಂತಾ ಇದ್ದೆ. ಯಾಕೆಂತ ಹೇಳಿದರೆ ರೈಸಲ್ಲಿ ಶುಗರ್ ಇದೆ ಅಲ್ವಾ, ಸೊ ಹಾಗೆ ನನಗೆ ಫುಲ್ ವೆಜಿಟೇಬಲ್ ತಿನ್ನಬೇಕು ಅಂತ ಹೇಳಿದರು. ಒಂದು ಪ್ಲೇಟಲ್ಲಿ ನಾನು ನನ್ನ ಅರ್ಧ ಅಮೌಂಟ್ ಫುಲ್ ಅಂದರೆ ರೈಸ್ ಥರನೇ ನಾನು ವೆಜಿಟೇಬಲನ್ನು ತಿಂತಾ ಇದ್ದೆ, ಅಷ್ಟು ವೆಜಿಟೇಬಲ್ ತಿಂತಾ ಇದ್ದೆ. ಆ್ಯಂಡ್ ಪರ್ ಡೇ ನಾನು 2 ಟೈಮ್ಸ್ ವಾಕ್ ಮಾಡ್ತಾ ಇದ್ದೆ, ಬೆಳಿಗ್ಗೆ 1/2 ಅವರ್ ಮಾಡ್ತಾ ಇದ್ದೆ ಆ್ಯಂಡ್ ಸಂಜೆ 1/2 ಅವರ್ ವಾಕ್ ಮಾಡ್ತಾ ಇದ್ದೆ. ಸೊ ದಿನಕ್ಕೆ 1 ಗಂಟೆ ನಾನು ವಾಕ್ ಮಾಡ್ತಾ ಇದ್ದೆ. ಸೊ ಈ ರೀತಿ ನನ್ನ ಶುಗರ್ಸ್ ಎಲ್ಲ ಕಂಟ್ರೋಲ್ ಆಗಿತ್ತು. ಆ್ಯಂಡ್ ನಾನು ಮಾನಿಟರ್ ಪ್ರಾಪರ್ ಆಗಿ ನನ್ನ ಶುಗರನ್ನು ಮಾನಿಟರ್ ಮಾಡ್ತಾ ಇದ್ದೆ, ಯಾಕೆ ಶುಗರಿಂದ ನಮಗೆ ಶುಗರ್ ಇರುವ ಕಾರಣ ಬೇಬಿಗೆ ಪ್ರಾಬ್ಲಮ್ ಆಗುವ ಚಾನ್ಸಸ್ ಇರುತ್ತಲ್ವ. ಸೊ ಹಾಗಾಗಿ ನಾನು ಫುಲ್ ಮಾನಿಟರ್ ಮಾಡ್ತಾ ಇದ್ದೆ. ದಿನಕ್ಕೆ ಲೈಕ್ 6 ಟೈಮ್ಸ್ ನಾನು ಶುಗರ್ ಟೆಸ್ಟ್ ಮಾಡ್ತಾ ಇದ್ದೆ. ಸೊ ನಾರ್ಮಲಾಗಿ ಬರ್ತಾ ಇತ್ತು, ನೈಟಿಗೆ ಮಧ್ಯಾಹ್ನ ಎಲ್ಲ ನಾರ್ಮಲ್ ಇರ್ತಾ ಇತ್ತು. ಬಟ್ ಖಾಲಿ ಫಾಸ್ಟಿಂಗಲ್ಲಿ ಖಾಲಿ ಹೊಟ್ಟೆಗೆ ಬೆಳಿಗ್ಗೆ ನಾವು ಎದ್ದ ತಕ್ಷಣ ಶುಗರ್ ಟೆಸ್ಟ್ ಮಾಡಲಿಕ್ಕೆ ಇರುತ್ತಲ್ವ, ಅದರಲ್ಲಿ ನಂದು ಸ್ವಲ್ಪ ಬಾರ್ಡರ್ ಲೈನ್ಗಿಂತ ಸ್ವಲ್ಪ ಜಾಸ್ತಿ ಬರ್ತಾ ಇತ್ತು. ಅಂದರೆ ಯೂಶ್ವಲಿ ಪ್ರೆಗ್ನೆನ್ಸಿಲಿ 90 ಒಳಗೆ ಇರಬೇಕು ಅಂತ ಹೇಳ್ತಾರೆ ಶುಗರ್, ನಂದು 100 ಆ ರೀತಿ ಬರ್ತಾ ಇತ್ತು. ಸೊ ಎಲ್ಲನೂ ನಾರ್ಮಲ್ ಆಗಿತ್ತು, ಆಮೇಲೆ ಸ್ಕ್ಯಾನ್ಸ್ ಎಲ್ಲ ನಾರ್ಮಲ್ ಇತ್ತು. ಒಂದು 9 ಮಂತ್ ಹಾಗೆ ಆಗುವಾಗ ನನಗೆ ಡಾಕ್ಟರ್ ಸ್ಕ್ಯಾನ್ ಮಾಡಿ ನೋಡಿದರು. ಸ್ಕ್ಯಾನ್ ಮಾಡಿ ನೋಡಿದ ನಂತರ ಅವ್ರು ಹೇಳಿದರು ಲೈಕ್ ಆಲ್ಮೋಸ್ಟ್ ನನಗೆ 38 ವೀಕ್ಸ್ ಆಗುವಾಗ, 38 ವೀಕ್ಸ್ ಆಗುವಾಗ ನನಗೆ ಡಾಕ್ಟರ್ ಸ್ಕ್ಯಾನ್ ಮಾಡಿ ನೋಡಿದರು. ಸೊ ಅವರು ಹೇಳಿದರು ಲೈಕ್ ಬೇಬಿ ಗ್ರೋತ್ ಸ್ವಲ್ಪ ಸ್ಲೋ ಇದೆ, ಅಂದರೆ ನನಗೆ 38 ವೀಕ್ಸ್ ಇತ್ತು ಬಟ್ ಬೇಬಿ ಗ್ರೋತ್ 36 ಹಾಗೆ ಇತ್ತು, ಅಂದರೆ ಸ್ವಲ್ಪ ಸ್ಲೋ ಇತ್ತು ಬೇಬಿ ಗ್ರೋತ್. ಬಟ್ ವೆಯ್ಟ್, ಬೇಬಿಯ ವೆಯ್ಟ್ ಅಪ್ರಾಕ್ಸಿಮೇಟ್ ಆಗಿ 2.5 kg ಇದೆ. ಸೊ ನಾವು ಇಂಡ್ಯೂಸ್ ಮಾಡಿ ನಿನ್ನ ಡೆಲಿವರಿ ಮಾಡೋಣ ಅಂತ ಹೇಳಿದರು. ಆ್ಯಕ್ಚುಲಿ ನನ್ನ ಡ್ಯೂ ಡೇಟ್ ಇತ್ತು March 4th ಇತ್ತು, ಬಟ್ ನನ್ನ ಡೆಲಿವರಿ ಆಗಿರೋದು February 16th. ಸೊ ಹಾಗೆ ನನಗೆ ಅವರು ಹೇಳಿದರು ಬೇಗನೆ ಡೆಲಿವರಿ ಮಾಡಬೇಕು ಅಂತ ಹೇಳಿದರು. ಒಂದು ಡೇಟ್ ನೀವು ಕನ್ಫರ್ಮ್ ಮಾಡಿ, ಯಾವ ಡೇ ಬಂದು ಅಡ್ಮಿಟ್ ಆಗ್ತೀರಾ, ಯಾವಾಗ ಡೆಲಿವರಿ ಮಾಡೋಣ ಅಂತ ಹೇಳಿ ಕನ್ಫರ್ಮ್ ಮಾಡಿ ಅಂತ ಹೇಳಿದರು. ಸೊ ಎಲ್ಲನೂ ಸಡನ್ನಾಗಿ ಆಯಿತು. ಸೊ ಆ್ಯಕ್ಚುಲಿ ನನ್ನ ಅಮ್ಮ ಬರುವವರು, ಆ ಟೈಮಲ್ಲಿ ಅವರಿಗೆ ವೀಸಾದ್ದು ಪ್ರಾಬ್ಲಮ್ ಆಯಿತು. ಸೊ ಹಾಗೆ ಎಲ್ಲನೂ ನಾನೇ ಅಡ್ಜಸ್ಟ್ ಮಾಡಬೇಕಾಯಿತು. ಅಂದರೆ ಈ ಟೈಮಲ್ಲಿ ನಮಗೆ ಜಾಸ್ತಿಯಾಗಿ ನಮ್ಮ ಪೇರೆಂಟ್ಸ್ ಅವರು ಹತ್ತಿರ ಇದ್ದರೆ, ಸ್ಪೆಷಲಾಗಿ ನಮ್ಮ ಅಮ್ಮನವರು ಹತ್ತಿರ ಇದ್ದರೆ ತುಂಬಾ ಒಳ್ಳೆಯದಲ್ವ, ನಮ್ಮ ಫೀಲಿಂಗ್ಸನ್ನು ಶೇರ್ ಮಾಡ್ಬೋದು, ಎಲ್ಲನೂ ಶೇರ್ ಮಾಡ್ಬೋದು. ಸೊ ಅಂದರೆ ನಾವು ಪ್ರೆಗ್ನೆಂಟ್ ಇರುವಾಗ ಲೈಕ್ ತುಂಬ ಇಮೋಷ್ನಲಿ ನಾವು ಇದಾಗ್ತೇವೆ. ಅಂದರೆ ಒಂದು ಸೈಡಲ್ಲಿ ಭಯ ಇರುತ್ತೆ, ಇನ್ನು ಡೆಲಿವರಿಗೆ ಟೈಮ್ ಬಂತು, ಹೇಗೆ ಆಗುತ್ತೆ ಏನು ಡೆಲಿವರಿ, ಎಷ್ಟು ನೋವಿರುತ್ತೆ ಏನು, ಎಲ್ಲ ತಲೆಯಲ್ಲಿ ಇರುತ್ತೆ ಅಲ್ವಾ. ಸೊ ಬಟ್ ಏನು ಗೊತ್ತಾ, ನಾವು ಆ ಟೈಮಲ್ಲಿ ಫುಲ್ ಸ್ಟ್ರಾಂಗ್ ಆಗಿರ್ತೀವಿ. ಮೇ ಬಿ ನಾವು ಇಮೋಷ್ನಲಿ ನಮಗೆ ಸ್ವಲ್ಪ ಟೆನ್ಷನ್ ಇರ್ಬೋದು, ಬಟ್ ನಾವು ಆ ಟೈಮಲ್ಲಿ ಫುಲ್ ಸ್ಟ್ರಾಂಗ್ ಆಗಿರ್ತೀವಿ. ಡೆಲಿವರಿ ಟೈಮಲ್ಲಿ ನಮಗೆ ಯಾವ ರೀತಿ ಎಲ್ಲಿಂದ ಸ್ಟ್ರೆಂತ್ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ನಾವು ಅಷ್ಟು ಸ್ಟ್ರಾಂಗ್ ಆಗಿರ್ತೇವೆ. ಓಕೆ, ಸೊ ಯಾರು ಭಯ ಪಡಬೇಡಿ, ಆಗುತ್ತೆ, ಎಲ್ಲ ಸರಿಯಾಗಿ ಆಗುತ್ತೆ. ಸೊ February 15th ನಾನು ಅಡ್ಮಿಟ್ ಆದೆ. ಫೆಬ್ರವರಿಗೆ ಎಲ್ಲ ಗುಡಿಸಿ ವರ್ಸಿ ಎಲ್ಲನೂ ಮಾಡ್ತಾಯಿದ್ದೆ, ಫುಲ್ ಆ್ಯಕ್ಟಿವ್ ಆಗಿದ್ದೆ ನಾನು, ಎಲ್ಲ ಕೆಲಸ ನಾನೇ ಮಾಡ್ತಾಯಿದ್ದೆ. ಯಾಕೆ ಬೇರೆ ಯಾರು ಇರಲಿಲ್ಲ ಅಲ್ಲ ಮನೆಯಲ್ಲಿ, ನಾವಿರೋದು ದುಬೈಯಲ್ಲಿ. ಊರಲ್ಲಿ ಇರೋದಾದರೂ ಒಂದು ಫ್ಯಾಮಿಲಿ ಮೆಂಬರ್ಸ್ ಆದರೆ ಇರ್ತಾರೆ, ಹಾಂ ಎಲ್ಲ ಕೆಲಸ ಶೇರ್ ಮಾಡಿ ಮಾಡ್ಬೋದು, ನಾನು ಸ್ವಲ್ಪ ರೆಸ್ಟ್ ಮಾಡ್ಬೋದು. ಸೊ ಆ ರೀತಿ ಏನಿರಲಿಲ್ಲ. ನನಗೆ ಯಾವಾಗ ಮಲಗಬೇಕಿತ್ತು ನಾನು ಮಲಗ್ತಾ ಇದ್ದೆ, ವಾಕಿಂಗ್ ಮಾಡ್ತಾ ಇದ್ದೆ, ದಿನಕ್ಕೆ 1 ಗಂಟೆ ವಾಕ್ ಮಾಡ್ತಾ ಇದ್ದೆ, ಆ್ಯಂಡ್ ಗುಡಿಸೋದು ವರ್ಸೋದು ಎಲ್ಲನೂ ಮಾಡ್ತಾ ಇದ್ದೆ, ಫುಲ್ ಆ್ಯಕ್ಟಿವ್ ಆಗಿದ್ದೆ. ಸೊ February 15th ನಾನು ಅಡ್ಮಿಟ್ ಆದೆ. ಬಟ್ ಅವರು ಇಂಡ್ಯೂಸ್ ಮಾಡಿದರು. ಇಂಡ್ಯೂಸ್ ಅಂತ ಹೇಳಿದರೆ ಈ ಕಂಟ್ರಾಕ್ಷನ್ಸ್ ಆ್ಯಕ್ಚುಲಿ ನಮಗೆ ನಾರ್ಮಲಾಗಿ ಬರುವಂಥ ಕಂಟ್ರಾಕ್ಷನ್ಸ್ ಅಲ್ಲ, ಅಂದರೆ ಅವರು ಇಂಡ್ಯೂಸ್ ಮಾಡೋದು, ಅಂದರೆ ನಮಗೆ ಒಂದು ಮೆಡಿಸಿನ್ ಹಾಕ್ತಾರೆ ಕೆಳಗಡೆ, ಅದರಿಂದ ಬರುವಂಥ ಕಂಟ್ರಾಕ್ಷನ್ಸ್. ಸೊ ನನಗೆ ಕೆಳಗಡೆಯಿಂದ ಮೆಡಿಸಿನ್ ಹಾಕಿದರು. ಮೆಡಿಸಿನ್ ಹಾಕಿದರು ಇಮಿಡಿಯೇಟ್ಲಿ ನನಗೆ ವಿದಿನ್ 1/2 ಅವರ್ ನನಗೆ ಕಂಟ್ರಾಕ್ಷನ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಏನಾಯಿತು ಅಂತ ಹೇಳಿದರೆ ಫುಲ್ ಸ್ಟ್ರಾಂಗ್ ಆಗಿತ್ತು ಕಂಟ್ರಾಕ್ಷನ್ಸ್, ತುಂಬಾ ಸ್ಟ್ರಾಂಗ್ ಇತ್ತು. ಲೈಕ್ ಆಲ್ಮೋಸ್ಟ್ 4 cm ತನಕ ನಾನು ಡೈಲೇಟ್ ಆಗಿದ್ದೆ. ಬಟ್ ನೈಟಿಗೆ ನನಗೆ ಮೆಡಿಸಿನ್ ಪವರ್ ಕಮ್ಮಿಯಾಗಿ ಇರಬೇಕು, ಅಂದರೆ ಅವ್ರು ನನಗೆ ಕಂಟ್ರಾಕ್ಷನ್ ಜಾಸ್ತಿ ಇದೆ ಅಂತ ಹೇಳಿ ಮೆಡಿಸಿನ್ ಹಾಕಿದ್ರಲ್ವ, ಅದನ್ನು ನನಗೆ ತೆಗೆದ್ರು ಅವರು, ಹೊರಗಡೆ ತೆಗೆದ್ರು. ಸೊ ಆವಾಗ ನನ್ನ ಕಂಟ್ರಾಕ್ಷನ್ ಸ್ವಲ್ಪ ಕಮ್ಮಿ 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 ಆಗಿ ಬಂತು. ಸೊ ಕಮ್ಮಿ ಆದ ನಂತರ ಆ ಡೇ ನನಗೆ ಫುಲ್ ಅಂದರೆ
ಏನೂ ಆಗಲಿಲ್ಲ, ಡೆಲಿವರಿ ಆಗಲಿಲ್ಲ. ಬಟ್ ನನಗೆ ಬ್ಲೀಡಿಂಗ್ ಆಗ್ತಾ ಇತ್ತು ಆವಾಗ, ಅಂದರೆ ಅವರು ಇಂಡ್ಯೂಸ್ ಮಾಡಿದ್ರಲ್ವಾ, ಸೊ ನನಗೆ ಆವಾಗ ಬ್ಲೀಡಿಂಗ್ ಸ್ಟಾರ್ಟ್ ಆಯಿತು. ಆ್ಯಂಡ್ February 16th ಏನಾಯಿತು ಅಂತ ಹೇಳಿದರೆ, 9:30 ಡಾಕ್ಟರ್ ಬಂದರು. ಅವರು ನನಗೆ ಕೇಳಿದರು, ನೀನು ಇಂಜೆಕ್ಷನ್ ಎಪಿಡ್ಯೂರಲ್ ತಗೊಳ್ತೀಯಾ ಏನು ಅಂತ ಕೇಳಿದರು. ಎಪಿಡ್ಯೂರಲ್ ಇಂಜೆಕ್ಷನ್ ಎಂತ ಅಂತ ಹೇಳಿದರೆ, ಇದರ ಏನು ಗೊತ್ತಾ, ಲೈಕ್ 1-5 cm 6 cm ತನಕ ನೀವು ಡೈಲೇಟ್ ಆದರೆ, ಅವರು ಡೈಲೇಟ್ ಆದ ನಂತರ ಇಲ್ಲಿಯ ಅಂದರೆ ದುಬೈಯಲ್ಲಿ ಎಲ್ಲ ಹೇಗೆ ಅಂತ ಹೇಳಿದರೆ, ಒಂದು ವೇಳೆ ನಿಮಗೆ ಆ ನೋವೆಲ್ಲ ತಡ್ಕೊಳ್ಳಿಕ್ಕೆ ಆಗ್ತಾನೆ ಇಲ್ಲ ಅಂತ ಹೇಳಿದರೆ, ಅವರು ನಮಗೆ ಎಪಿಡ್ಯೂರಲ್ ಇಂಜೆಕ್ಷನನ್ನು ಕೊಡ್ತಾರೆ. ಬೇಕಾದರೆ ನಮಗೆ ಕೇಳ್ತಾರೆ, ಅವರು ನಮ್ಮ ಹತ್ರ ಕನ್ಸೆಂಟ್ ಎಲ್ಲ ತಗೊಳ್ತಾರೆ, ನಮಗೆ ಬೇಕಿದ್ರೆ ಮಾತ್ರ ಅವರು ಕೊಡ್ತಾರೆ. ಈ ಎಪಿಡ್ಯೂರಲ್ ಇಂಜೆಕ್ಷನ್ ನಮ್ಮ ಬೆನ್ನು ಮೂಳೆಗೆ ಅವರು ಕೊಡ್ತಾರೆ, ಆಯಿತಾ. ಸೊ ಬೆನ್ನುಮೂಳೆಗೆ ಈ ಇಂಜೆಕ್ಷನ್ ಕೊಟ್ಟ ಕಾರಣ ಅಂದರೆ ಇದು ಒಂಥರ ಆನೆಸ್ಥೇಷಿಯಾ. ಸೊ ಇದು ಎಂತಂತ ಹೇಳಿದ್ರೆ, ನಮಗೆ ಏನು ಗೊತ್ತಾಗೋದಿಲ್ಲ, ಈವನ್ ನಮಗೆ ಆ ಕಂಟ್ರಾಕ್ಷನ್ಸ್ ಬಂದಿರೋದು ಗೊತ್ತಾಗೋದಿಲ್ಲ. ಈ ಇಂಜೆಕ್ಷನ್ ಕೊಟ್ಟಾದ ನಂತರ ಸ್ವಲ್ಪನೂ ಗೊತ್ತಾಗೋದಿಲ್ಲ ನಮಗೆ. ಕಾಲಿಗೆ ಎಲ್ಲ, ಕಾಲಿಗೆ ಹೊಟ್ಟೆಯಿಂದ ಕಾಲ್ ತನಕ ನಮ್ಗೆ ಏನಾಗುತ್ತೆ ಏನೂ ಗೊತ್ತಿರೋದಿಲ್ಲ. ಅಂದರೆ ಕಂಟ್ರಾಕ್ಷನ್ಸ್ ಬರೋದು ಏನು ನಮಗೆ ಗೊತ್ತಿಲ್ಲ. ಸೊ ನನಗೆ ಇದು, ಸೊ ನನಗೆ ಡಾಕ್ಟರ್ ಕೇಳಿದ್ರು ಎಪಿಡ್ಯೂರಲ್ ತಗೊಳ್ತೀಯಾ ಏನು ಅಂತ ಕೇಳಿದರು. ಸೊ ನಾನು ಹೇಳಿದೆ ಆಯಿತು ನಾನು ತಗೊಳ್ತೀನಿ ಅಂತ ಹೇಳಿದೆ. ಸೊ 9:30 ಅವರು ನನಗೆ ಕೇಳಿದರು. ಸೊ ನಾನು ಓಕೆ ಅಂತ ಹೇಳಿದೆ. ಆಮೇಲೆ ಒಂದು 10:00 10:30 ಹಾಗೆ ಅನಸ್ಥೇಷಿಯಾ ಡಾಕ್ಟರ್ ಬಂದರು. ಆಮೇಲೆ ಅವರು ನನಗೆ ಬೆನ್ನು ಮೂಳೆಗೆ ಆ ಇಂಜೆಕ್ಷನನ್ನು ಕೊಟ್ಟರು. ಸೊ ಇಂಜೆಕ್ಷನನ್ನು ಕೊಟ್ಟಾದ ನಂತರ ಡಾಕ್ಟರ್ ಸ್ವಲ್ಪ ಹೊತ್ತಲ್ಲಿ, ಒಂದು 10-15 minutes ಆದ ನಂತರ, ನನ್ನ ಗೈನಕಾಲಜಿಸ್ಟ್ ಡಾಕ್ಟರ್ ಬಂದು ಅವರು ಏನು ಮಾಡಿದರು, ನನ್ನ ವಾಟ್ರನ್ನು ಬ್ರೇಕ್ ಮಾಡಿದರು. ಕೆಳಗಡೆಯಿಂದ ವಾಟ್ರನ್ನು ಬ್ರೇಕ್ ಮಾಡಿದರು. ಸೊ ವಾಟ್ರನ್ನು ಬ್ರೇಕ್ ಮಾಡಿದ ಕೂಡಲೇ ಆ್ಯಕ್ಚುಲಿ ಕಂಟ್ರಾಕ್ಷನ್ ಸ್ಟ್ರಾಂಗ್ ಆಯಿತು ಆವಾಗ. ಸ್ಟ್ರಾಂಗ್ ಆದ ನಂತರ ಬಟ್ ನನಗೆ ಸ್ವಲ್ಪನೂ ಫೀಲ್ ಆಗ್ತಿರಲಿಲ್ಲ. ಏನು ಸ್ವಲ್ಪ ಚೂರೇನೋ ಏನೋ ಆದಾಗೆ ಆಗ್ತಾಯಿತ್ತು, ಹೊಟ್ಟೆ ಒಳಗೆ ಏನೋ ಆಗ್ತಾಯಿದೆ ಅಂಥೇಳಿ. ಬಟ್ ಅವರು ಫುಲ್ ಬೇಬಿಯನ್ನು ಮಾನಿಟರ್ ಎಲ್ಲ ಮಾಡ್ತಾರೆ, ನಮ್ಮನ್ನು ಮಾನಿಟರ್ ಎಲ್ಲ ಮಾಡ್ತಾಯಿದ್ರು. ಬೇಬಿ ಹಾರ್ಟ್ ರೇಟ್ ಎಲ್ಲ ಮಾನಿಟರ್ ಆಗ್ತಾಯಿತ್ತು. ಒಂದು ನನಗೆ ವಾಟರ್ ಬ್ರೇಕ್ ಮಾಡಿ ವಿದಿನ್ ಲೈಕ್ 1 hour ಒಳಗೆ, ಸೊ ಡೆಲಿವರಿಗೆ ಎಷ್ಟು ನಾವು ಡೈಲೇಟ್ ಆಗಬೇಕು ನೋಡಿ, ಅಷ್ಟು ಫುಲ್ ನಾನು ಡೈಲೇಟ್ ಆಗಿದ್ದೆ. ಆಮೇಲೆ ನನಗೆ ನಾರ್ಮಲಾಗಿ ಡೆಲಿವರಿ ಆಯಿತು. ಅಂದರೆ ಈ ಎಪಿಡ್ಯೂರಲ್ ಇಂಜೆಕ್ಷನ್ ಕೊಟ್ಟ ಕಾರಣ ನನಗೆ, ನಾನು ಪುಷ್ ಮಾಡುವಾಗ ಆಗಲಿ, ನನಗೆ ಯಾವುದೇ ಕಂಟ್ರಾಕ್ಷನ್ಸ್ ಗೊತ್ತೇ ಆಗಲಿಲ್ಲ, ನನಗೆ ನೋವೇ ಗೊತ್ತಾಗಲಿಲ್ಲ. ಬಟ್ ಡೆಲಿವರಿ ಆದ ನಂತರ, ಈ ಎಪಿಡ್ಯೂರಲ್ ಇದು ಅನಸ್ಥೇಷಿಯಾ ಪವರ್ ಹೋದಾದ ನಂತರ ನನಗೆ ಗೊತ್ತಾಯಿತು ಎಷ್ಟು ಪೇನ್ಫುಲ್ ಅಂತೇಳಿ. ಆ ಸ್ಟಿಚ್ ಎಲ್ಲ ಇರುತ್ತೆ ಅಲ್ವಾ, ಅದರ ಪೇನ್ ಎಲ್ಲ ಗೊತ್ತಾಯಿತು. ಸೊ February 16th ನನ್ನ ಮಗ ರಿಯಾನ್, ರಿಯಾನ್ ಹುಟ್ಟಿದ ಮಧ್ಯಾಹ್ನ 3:15 ಹಾಗೆ ಹುಟ್ಟಿದವನು. ಸೊ ಬೇಬಿ ವೇಟ್ 2.5 kg ಇತ್ತು. ಸೊ ಆ್ಯಕ್ಚುಲಿ ನನ್ನ ಈ ಪ್ರೆಗ್ನೆನ್ಸಿ ಜರ್ನಿ ಮೂಲಕ ನಾನು ಏನು ಹೇಳಬೇಕಂತ ಹೇಳಿದರೆ, ಸ್ಟ್ರಾಂಗ್ ಆಗಿರಿ, ಎಲ್ಲ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಪ್ರಾಪರಾಗಿ ಆಗುತ್ತೆ. ನಿಮ್ಮನ್ನು ನೀವು ಸ್ಟ್ರಾಂಗಾಗಿ ಇಟ್ಕೊಳ್ಳಿ, ಅಂದರೆ ನಿಮ್ಮ ಮೈಂಡನ್ನು ನೀವು ಸ್ಟ್ರಾಂಗಾಗಿ ಇಟ್ಕೊಳ್ಳಿ. ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಆಗಲಿ, ನಿಮ್ಮ ಡೆಲಿವರಿ ಆಗಲಿ, ಎಲ್ಲನೂ ಚೆನ್ನಾಗಿ ಆಗುತ್ತೆ, ಆಯಿತಾ. ನಾನು ಒಂದೇ ಪ್ರೇ ಮಾಡೋದು ಏನಂತ ಹೇಳಿದರೆ, ಯಾರು ಪ್ರೆಗ್ನೆಂಟ್ ಆಗಲಿಕ್ಕೆ ಟ್ರೈ ಮಾಡ್ತಿದ್ದೀರಾ ಅಥವಾ ಪ್ರೆಗ್ನೆಂಟ್ ಇದ್ದೀರಾ, ಸೊ ಡೆಲಿವರಿಗೆ ಕೆಲವೊಂದು ಸ್ವಲ್ಪನೇ ಟೈಮ್ ಇದೆ. ಸೊ ಅವರಿಗೆ ಎಲ್ಲರಿಗೂ ನಾನು ಒಂದೇ ಪ್ರೇ ಮಾಡ್ತೀನಿ ಏನಂತ ಹೇಳಿದರೆ, ನಿಮ್ಮ ಡೆಲಿವರಿ ಚೆನ್ನಾಗಿ ಆಗಲಿ. ಆ್ಯಂಡ್ ಯಾರೆಲ್ಲ ಪ್ರೆಗ್ನೆಂಟಿಗೆ ಟ್ರೈ ಮಾಡ್ತಿದ್ದೀರಾ, ನಿಮಗೆ ಬೇಗ ಒಂದು ಪ್ರೆಗ್ನೆನ್ಸಿ ಬರಲಿ ಆ್ಯಂಡ್ ಹೆಲ್ದಿ ಪ್ರೆಗ್ನೆನ್ಸಿಯಾಗಿ ಒಳ್ಳೆ ರೀತಿ ಬೇಬಿ ಡೆಲಿವರಿ ಆಗಲಿ ಅಂತ ಹೇಳಿ ನಾನು ಪ್ರೇ ಮಾಡ್ತೀನಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು, ಸ್ವಲ್ಪ ಆದರೂ ನನ್ನ ಈ ವ್ಲಾಗ್, ನನ್ನ ಪ್ರೆಗ್ನೆನ್ಸಿ ಜರ್ನಿ ಇಷ್ಟ ಆಯಿತು ಅಂತ ಹೇಳಿದರೆ, ಪ್ಲೀಸ್ ನನ್ನ ಈ ವ್ಲಾಗಿಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಓಕೆ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಟೇಕ್ ಕೇರ್, ಬಾಯ್ ಬಾಯ್.